ಸಂದರ್ಭದಲ್ಲಿರ್ತಕ್ಕಂತ ನಮ್ಮ ಕಾಂಗ್ರೆಸ್ ನ ಅಭ್ಯರ್ಥಿ ಕುಸುಮಾ ಅವರಿಗೆ ಒಂದು ಟಿಕೆಟ್ ಸಿಕ್ಕಿರ್ತಕ್ಕಂತದ್ದು ಕಾಂಗ್ರೆಸ್ ಪಕ್ಷದಿಂದ ನಮ್ಮಂತ ಎಲ್ಲ ಹೆಣ್ಮಕ್ಳದು ಬಹಳ ಒಂದು ಸಂತೋಷದ ವಿಚಾರ ನೋಡಿ ಇವತ್ತು ಪುರುಷ ಪ್ರಧಾನವಾದಂತ ಒಂದು ಸಮಾಜ ಯಾವಾಗಲೂ ಕೂಡ ಹೆಣ್ಮಕ್ಳಿಗೆ ಟಿಕೆಟ್ ಕೊಡಬೇಕಂತ ಮೊದಲು ಮನಸ್ಸಿಗೆ ಬರೋದಿಲ್ಲ ಆದ್ರೆ ಉಪಚುನಾವಣೆಯಲ್ಲಿ ಹೆಣ್ಮಕ್ಳಿಗೆ ಟಿಕೆಟ್ ಸಿಗೋದಂತೂ ಬಹಳ ಕಷ್ಟ ಅಂತದ್ರಲ್ಲಿ ನಮ್ಮ ಪಕ್ಷದ ಚುಕ್ಕಾಣಿ ಹಿಡಿದಿರ್ತಕ್ಕಂತ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಇವತ್ತು ಒಬ್ಬ ಹೆಣ್ಣುಮಗಳಿಗೆ ಪಕ್ಷದ ಟಿಕೆಟ್ ಸಿಕ್ಕಿರ್ತಕ್ಕಂತದ್ದು ಬಹುಶಃ ಮಹಿಳೆಯರಿಗೆ ಒಂದು ಆಶಾಕಿರಣವಾಗಿ ಇವತ್ತು ಈ ಒಂದು ಸಂದರ್ಭ ಆದ್ರೆ ಈ ಒಂದು ಸಂದರ್ಭದಲ್ಲಿ ಒಬ್ಬ ಮಹಿಳೆಯಾಗಿರ್ತಕ್ಕಂತ ಬಿಜೆಪಿ ಯಲ್ಲಿ ನಾಯಕಿ ಆಗಿರ್ತಕ್ಕಂತ ಒಬ್ಬ ಹೆಣ್ಣುಮಗಳಾಗಿರ್ತಕ್ಕಂತ ಶೋಭಕ್ಕ ಅವರ ಬಹಳ ಕೇವಲವಾದಂತ ಒಂದು ಮಾತು ಡಿ ಕೆ ರವಿ ಅವರ ಒಂದು ಹೆಸರನ್ನ ಬಳಸಿಕೊಂಡು ತಾವು ಮತದಾರರ ಬಳಿಗೆ ಹೋಗಬಾರ್ದು ಅನ್ನೋದು ನೋಡಿ ಅವರು ಈಗಾಗ್ಲೇನೆ ನಮ್ಮ ಕುಸುಮಾ ನಮ್ಮ ಅಭ್ಯರ್ಥಿ ಅವರು ನಮ್ಮ ಸಹೋದರಿ ಕುಸುಮಾ ಅವರು ಈಗಾಗ್ಲೇನೆ ಅದರ ವಿಚಾರವಾಗಿ ಬಹಳ ಸ್ಪಷ್ಟವಾಗಿ ತಮಗೆ ತಿಳಿಸ್ಕೊಟ್ಟಿದ್ದಾರೆ ಯಾವುದೇ ಕಾರಣಕ್ಕೂ ನಾನು ಅವರ ಹೆಸರನ್ನ ಬಳಸ್ಕೊಳ್ಳೋದಿಲ್ಲ ನಾ ಯಾಕೆ ಪತಿಯವರ ಹೆಸರಿನಲ್ಲೇ ಹೆಣ್ಮಕ್ಳು ಬರಬೇಕು ಅವರ ಸ್ವಂತಿಕೆಯನ್ನ ಅವರು ಪಡ್ಕೊಂಡು ಮುಂದೆ ಬರ್ಬೇಕು ಅನ್ನೋದನ್ನ ಅವ್ರು ಸ್ಪಷ್ಟವಾಗಿ ಅವರ ಮಾತಲ್ಲಿ ಹೇಳಿದ್ದಾರೆ ಆದ್ರೂ ಕೂಡ ಸಾವಿನ ಮೇಲೆ ರಾಜಕೀಯ ಮಾಡ್ತಿರ್ತಕ್ಕಂಥದ್ದು ಬಿಜೆಪಿಯವರು ನೋಡಿ ಅವರ ಸಾವಿನ ಸುತ್ತ ಇದ್ದಂತ ಅನುಮಾನಗಳೆಲ್ಲ ಸಿಬಿಐ ತನಿಖೆಯಲ್ಲಿ ಇವತ್ತು ಈಗಾಗ್ಲೇನೆ ತಮಗೆ ಗೊತ್ತಾಗಿದೆ ಆದ್ರೆ ಜನರನ್ನ ತಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನ ಈ ಒಂದು ಬಿಜೆಪಿ ಪಕ್ಷದ ನಾಯಕರು ಸಾವಿನ ರಾಜಕೀಯವನ್ನ ಮಾಡ್ತಿರ್ತಕ್ಕಂಥವ್ರು ಇವಾಗ ನಿಜಕ್ಕೂ ಯಾರು ಅಂದ್ರೆ ಬಿಜೆಪಿಯವರು ಶೋಭಕ್ನವರು ಒಬ್ಬ ಹೆಣ್ಣಾಗಿ ಇವತ್ತು ಹೆಣ್ಣು ಕುಲಕ್ಕೆ ಅವಮಾನ ಅವ ರೀತಿ ಈ ರೀತಿಯಾದಂತ ಒಂದು ಸ್ಟೇಟ್ಮೆಂಟ್ ನ ಮಾಡ್ತಕ್ಕಂಥದ್ದು ಹೆಣ್ಣು ಕುಲಕ್ಕೆ ಅವಮಾನ ಹತ್ರಾಸ ವಿಚಾರದಲ್ಲಿ ಏನು ಮಾತಾಡ್ಲಿಲ್ಲ ದೇಶದಲ್ಲಿ ಇವತ್ತು ಅತ್ಯಾಚಾರ ಅನಾಚಾರ ನಡೀತಾ ಇದೆ ಆ ವಿಚಾರವಾಗಿ ಬಾಯಿ ತೆಗೆಯೋದಿಲ್ಲ ಬೆಲೆ ಏರಿಕೆ ಆಗತ್ತೆ ಏನು ಸಬ್ಸಿಡಿ ತೆಗ್ದಾಕ್ತಾರೆ ಗ್ಯಾಸ್ ಸಿಲಿಂಡರ್ ಮೇಲೆ ಹೆಣ್ಮಕ್ಳಿಗೆ ಅನ್ಯಾಯ ಆಗುತ್ತೆ ಅವಾಗ ಇವ್ರು ಮಾತಾಡ್ಲಿಲ್ಲ ಬೀದಿಗೆ ಬರೋದಿಲ್ಲ ಇವರು ಅದೇ ಇಂತ ಒಂದು ರಾಜಕೀಯಕ್ಕಾಗಿ ಅವ್ರಿಗೆ ಬಹಳ ಎಚ್ಚೆತ್ತುಕೊಂಡ್ಬಿಡ್ತಾರೆ ಇವಾಗ ಬಹಳ ಆಕ್ಟಿವ್ ಆಗಿದ್ದಾರೆ ಶೋಭಕ್ನವರು ಸುಮಾರು 10 ದಿನದಿಂದ ನಡೀತಾ ಇರ್ತಕ್ಕಂತ ದೇಶದಲ್ಲಿ ನಡೀತಾ ಇರ್ತಕ್ಕಂತ ಹೆಣ್ಮಕ್ಳ ಮೇಲೆ ನಡೀತಾ ಇರ್ತಕ್ಕಂತ ಅತ್ಯಾಚಾರದ ವಿಚಾರದಲ್ಲಿ ಮೌನವಾಗಿರ್ತಕ್ಕಂತ ಬಿಜೆಪಿ ನಾಯಕರುಗಳು ಇವತ್ತು ರಾಜಕೀಯಕ್ಕಾಗಿ ಸಡನ್ ಆಗಿ ಅವ್ರು ಆಕ್ಟಿವ್ ಆಗಿ ಈ ರೀತಿ ನಮ್ಮ ಕುಸುಮಾ ಅವ್ರನ್ನ ತೇಜೋವಧೆ ಮಾಡ್ತಕ್ಕಂತ ಕೆಲಸಕ್ಕೆ ಕೈಯಾಗಿರ್ತಕ್ಕಂಥದ್ದು ಬಹಳ ಅವಮಾನವಾದಂತ ಒಂದು ವಿಚಾರ ನಾಚಿಕೆ ಆಗ್ಬೇಕಿದು ಇದು ಹೆಣ್ಣು ಹೆಣ್ಣಾಗಿ ಹುಟ್ಟೋದಕ್ಕೆ ನಾಚಿಕೆ ಆಗ್ಬೇಕು ಅವ್ರಿಗೆ ಅವ್ರ ತಾಯಿನ ಕರ್ಕೊಂಡ್ ಬರ್ತಾರೆ ಅವ್ರ ತಾಯಿ ಮುಖಾಂತರ ಮಾತಾಡಿಸ್ತಾರೆ ಇವತ್ತು ನಾನು ಮಾಧ್ಯಮದ ಮಿತ್ರರನ್ನ ಕೇಳ್ತೀನಿ ಒಬ್ಬ ಹೆಣ್ಣಾಗಿ ಹುಟ್ಟಿ ಅವರು ರಾಜಕೀಯಕ್ಕೆ ಬರಬಾರ್ದ ಮೊದಲನೇ ಪ್ರಶ್ನೆ ಅಂದ್ರೆ ಗಂಟ ಕರ್ಕೊಂಡ ಮೇಲೆ ಅವರು ಮನೆಯಲ್ಲೇ ಕೂರ್ಬೇಕಾ ಯಾವುದೇ ರೀತಿಯಾದಂತ ಬದುಕನ್ನ ಕಟ್ಕೊಳ್ಳಿಕ್ಕೆ ಅವ್ರಿಗೆ ಅವಕಾಶವಿಲ್ವಾ ನಮ್ಮ ಸಮಾಜ ಯಾವ ರೀತಿ ಇದನ್ನ ನೋಡ್ತಾ ಇದೆ ಮೂರನೇದಾಗಿ ಬಿಜೆಪಿ ಅವರ ಒಂದು ಆರ್ ಎಸ್ ಎಸ್ ಮನಸ್ಥಿತಿ ಏನಿದೆ ಮನಸ್ಮೃತಿ ಹೆಣ್ಣು ಮಕ್ಕಳು ಮನೆಯಲ್ಲಿರೋದಕ್ಕೆ ಲಾಯಕ್ಕು ಅವ್ರು ಯಾವುದೇ ಕಾರಣಕ್ಕೂ ಕೂಡ ಈಚೆ ಬಂದು ಪುರುಷರಿಗೆ ಸರಿಸಮನಾಗಿ ಅಧಿಕಾರವನ್ನ ಮಾಡಬಾರ್ದು ಅನ್ನೋ ಅಂತ ಒಂದು ಸಂದೇಶವನ್ನ ಇವತ್ತು ಶೋಭಾ ಕರಂದ್ಲಾಜ್ ಅವರು ಮತ್ತೆ ಮತ್ತೆ ಹೇಳ್ತಿದ್ದಾರೆ ಇದನ್ನ ನಾವು ಖಂಡಿತವಾಗಿ ಇದನ್ನ ಏನ್ ಮಾಡ್ಬೇಕಾಗಿದೆ ಅಂದ್ರೆ ಮತದಾರರು ಇವತ್ತು ರಾಜರಾಜೇಶ್ವರಿ ನಗರದಲ್ಲಿ ಇರ್ತಕ್ಕಂತಹ 2,30,000ಕ್ಕೂ ಹೆಚ್ಚು ಇರ್ತಕ್ಕಂತಹ ಮಹಿಳಾ ಮತದಾರರು ನಮ್ಮ ಸಹೋದರಿಯರು ಅಕ್ಕಂದಿರು ತಾಯಂದಿರು ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕು ಒಬ್ಬ ಗಂಡನ್ನ ಕಳ್ಕೊಂಡಿರ್ತಕ್ಕಂಥ ನೋವು ಒಟ್ಟಾರೆಯಾಗಿ ಜೀವನದಲ್ಲಿ ಇರ್ತಕ್ಕಂಥ ನೋವನ್ನ ಮರೆತು ಒಬ್ಬ ಶಿಕ್ಷಿತವಾದಂತ ಒಬ್ಬ ಶಿಕ್ಷಣವನ್ನ ಪಡ್ಕೊಂಡಂತ ಒಬ್ಬ ಮಹಿಳೆ ಇವತ್ತು ನಾವು 21ನೇ ಶತಮಾನದಲ್ಲಿದ್ದೀವಿ ಅಂತ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂತ ಹೀನಾ ಹೇಳಿಕೆಗಳನ್ನ ಕೊಡೋದನ್ನ ಬಿಟ್ಟು ಚುನಾವಣೆ ರಣರಂಗಕ್ಕೆ ಬಂದು ಎದುರಿಸ್ಲಿ ಒಬ್ಬ ಮಹಿಳೆ ಮೇಲೆ ಈ ರೀತಿ ರಾಜಕೀಯ ಮಾತಾಡೋದನ್ನ ನೀಚತನದ ಇದೊಂಥರ ಕೀಳು ಮಟ್ಟದ ಒಂದು ತೇಜೋವಧೆಯನ್ನ ಬಿಜೆಪಿ ನಾಯಕರುಗಳು ಶೋಭಕ್ಕ ಅವ್ರ ಮೂಲಕ ಮಾಡಿಸೋದನ್ನ ನಿಲ್ಲಿಸ್ಬೇಕು ಶೋಭಕ್ಕ ಅವರು ಒಬ್ಬ ಹೆಣ್ಣು ಅನ್ನೋದನ್ನ ಮರೆತು ಈ ರೀತಿ ಇನ್ನೊಬ್ಬ ನೋವಿನಲ್ಲಿ ಇರ್ತಕ್ಕಂಥ ಒಬ್ಬ ಹೆಣ್ಣಿನ ಮೇಲೆ ಈ ರೀತಿ ಮಾತಾಡೋದನ್ನ ನಿಲ್ಲಿಸ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ